ಧರಿಸಿದ ಗಣಪ ನಮ್ಮನು ಕಾಯೋ ವಿನಾಯಕ. ಸೃಷ್ಟಿಯ ಉದರದಿ ಧರಿಸಿದ ಬೆನಕ ನಮ್ಮನು ಕಾಯೋ ವಿನಾಯಕ. ಪ್ರಥಮ ಪೂಜೆಯಿದು ನಿನಗೆ ಸಮರ್ಪಣೆ, ಪ್ರಥಮ ಪೂಜೆಯಿದು ನಿನಗೆ ಸಮರ್ಪಣೆ. ನಿನಗಿಂತ ಮಿಗಿಲಾದ
ದೈವವ ಕಾಣೆ. ನಿನಗಿಂತ ಮಿಗಿಲಾದ ದೈವವ ಕಾಣೆ. ಮನ ತುಂಬಿ ನಾನಿನ್ನ ನಮಿಸುವೆನಯ್ಯ. ಮನ ತುಂಬಿ ನಾನಿನ್ನ ನಮಿಸುವೆನಯ್ಯ. ಹೃದಯ ಮಂದಿರಕ್ಕೆ ಬರಲಾರಯ್ಯ ಸ್ವಾಮಿ. ಹೃದಯ ಮಂದಿರಕ್ಕೆ ಬರಲಾರಯ್ಯ ಸ್ವಾಮಿ. ಸೃಷ್ಟಿಯ ಉದರದಲ್ಲಿ ಧರಿಸಿದ ಬೆನಕ ನಮ್ಮನ್ನು ಕಾಯೋ ವಿನಾಯಕ. ಗರಿಕೆ ಪತ್ರೆಯ ಇದು ನಿನ್ನಯ ಪಾದಕ್ಕೆ. ಗರಿಕೆ ಪತ್ರೆಯ ಇದು ನಿನ್ನಯ ಪಾದಕ್ಕೆ. ನಾನಿನ್ನ ಗರಿಕೆ ಪತ್ರೆಯ ಇದು ನಿನ್ನಯ ಪಾದಕ್ಕೆ. ನಮ್ಮನಗಿನ್ನ ಬೇಡುವೆನು ನಿನ್ನ ಒಲುಮೆಯ ಅರಗೆ. ಓಂಕಾರಮಯ ವಿಶ್ವವ್ಯಾಪಕ. ಓಂಕಾರಮಯ ವಿಶ್ವವ್ಯಾಪಕ. ಶಿವ ಸುಕುಮಾರ ನೀನೇ ಗಜಮುಖ. ಶಿವ ಸುಕುಮಾರ ನೀನೇ ಗಜಮುಖ. ಸಿದ್ಧಿ ಬುದ್ಧಿಯ ಪ್ರಿಯ ಧ್ಯಾನ. ಸಿದ್ಧಿ ಬುದ್ಧಿ ಪ್ರಿಯ ನಿನ್ನದೇ ಧ್ಯಾನ. ನಿನ್ನ ನಾಮದ ಸ್ಮರಣೆ ಅಮೃತ ಪಾನ. ನಿನ್ನ ನಾಮದ ಸ್ಮರಣೆ ಅಮೃತ ಪಾನ. ಸೃಷ್ಟಿಯ ಉದರದಿ ಧರಿಸಿದ ಬೆನಕ ನನ್ನನ್ನು ಕಾಯೋ ವಿನಾಯಕ. ವಿನಾಯಕ ವಿನಾಯಕ ವಿನಾಯಕ. ಈ ಕರುನಾಡಿನ ಕಲಾವಿದರಲ್ಲಿ ಮತ್ತು ಕಲಾ ಪ್ರೇಕ್ಷಕರಲ್ಲಿ ಶ್ರೀ ಬಸವೇಶ್ವರ ಕಲಾ ಬಳಗವುದರಿಂದ ನಾವು ಈ ದಿನ ನಮ್ಮ ಸಂಗೀತ ನಿರ್ದೇಶಕರಾದ ಶ್ರೀ ರುದ್ರೇಶ್ ಅವರ ಬಿರುದು ಮತ್ತು ಸನ್ಮಾನ ಕಾರ್ಯಕ್ರಮದ ಮೂಲಕ ಈ ನಮ್ಮ ಸುಂದರ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕವನ್ನು ನಿಮ್ಮ ಮುಂದೆ ಅಭಿನಯಿಸಲಿದ್ದು, ನಮ್ಮ ಕಲಾವಿದರಲ್ಲಿ ಯಾವುದೇ ತಪ್ಪು ತೊಡರುನುಡಿಗಳು ಬಂದ ಹಾಗೆ ಅಂಶಕ್ಷೀರ ನ್ಯಾಯದಂತೆ ಮನ್ನಿಸಿ ನಮ್ಮ ಕಲಾವಿದರನ್ನು ಪ್ರೋತ್ಸಾಹಿಸಿ ಅವರ ಮುಂದಿನ ಬೆಳವಣಿಗೆಗೆ ನಿಮ್ಮ ಬೇಡಿಯನ್ನು ಇಟ್ಟಿರುತ್ತೇನೆ. ನಮಸ್ಕಾರಗಳು. ನಿಮಗೆ ಮಂಗಳವಾಗಲಿ. ಪ್ರಿಯ ಉತ್ತರ. ಪ್ರಾಣೇಶ್ವರ, ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದದಿಂದ ನಮ್ಮಿಬ್ಬರ ವಿವಾಹವಾಯಿತು. ಈ ಸುಸಂದರ್ಭದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಮಹದಾಸ್ಯ ಉತ್ತರ. ತಮ್ಮಿಚ್ಛೆಯಂತೆ ಆಗಲಿ ಪ್ರಿಯತಮ. ಬಹುಕಾಲ ತಪಗೈರೆ ನಿನ್ನ ಪಡೆಯಲು
ನನ್ನವಳು ನೀನಾಗಲು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವಳು ನಾನಾಗಲು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವಳು ನಾನಾಗಲು. ಓ ಪ್ರಿಯತಮೇ, ಓ ಪ್ರಿಯತಮೇ, ನೀ ನನ್ನ ಬಾಳಿನ ಜೀವವೋ, ನೀ ನನ್ನ ಪ್ರೇಮದ ರೂಪವೋ. ನೀ ನನ್ನ ಬಾಳಿನ ಜೀವವೋ, ನೀ ನನ್ನ ಪ್ರೇಮದ ರೂಪವೋ. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವನು ನಾನಾಗಲು. ಕುಣಿವ ಕಾಲ್ಗೆಜ್ಜೆ ಮೆರವ ಮರ್ದನದು ನಮ್ಮ ಬೆಸುಗೆಯಲ್ಲಿ, ಕುಣಿವ ಕಾಲ್ಗೆಜ್ಜೆ ಮೆರವ ಮರ್ದನದು ನಮ್ಮ ಬೆಸುಗೆಯಲ್ಲಿ. ಪ್ರೇಮ ಸತಿ ನಿನ್ನ ಮೆಚ್ಚಿ ಮನಸ್ಸಾಯ್ತು ಬಂದೆ ಹೃದಯದಲ್ಲಿ. ಪ್ರಿಯತಮೇ, ಪ್ರಿಯತಮೇ, ಬಾಳಿನ ಜೀವವೋ, ನೀ ನನ್ನ ಪ್ರೇಮದ ರೂಪವೋ. ನೀ ನನ್ನ ಬಾಳಿನ ಜೀವವೋ, ನೀ ನನ್ನ ಪ್ರೇಮದ ರೂಪವೋ. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವನು ನಾನಾಗಲು. ಮೇಘಮಾಲೆಯಲ್ಲಿ ಮುಗುಳು ನಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ, ಮೇಘಮಾಲೆಯಲ್ಲಿ ಮುಗುಳು ನಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ. ಪ್ರೇಮ ಸತಿ ನಿನ್ನ ಮೆಚ್ಚಿ ಮನಸ್ಸಾಯ್ತು ಬಂದೆ ಹೃದಯದಲ್ಲಿ. ಪ್ರಿಯತಮೇ, ಪ್ರಿಯತಮೇ, ನನ್ನ ಬಾಳಿನ ಜೀವವೋ, ನನ್ನ ಪ್ರೇಮದ ರೂಪವೋ. ಬಹುಕಾಲ ತಪಗೈದೆ
ನಿನ್ನ ಪಡೆಯಲು ನನ್ನವಳು ನೀನಾಗಲು ನಿನ್ನವನು ನಾನಾಗಲು. ಪ್ರಿಯ ಉತ್ತರ. ಪ್ರಾಣೇಶ್ವರ, ನಿನ್ನನ್ನು ಪಡೆದ ನಾನೇ ಧನ್ಯ. ಆಹಾ, ನಿಮ್ಮಂತಹ ವೀರಪತಿಯನ್ನು ಕೈ ಹಿಡಿದ ನಾನು ಸಹ ಭಾಗ್ಯಶಾಲಿ ಅಲ್ಲವೇ? ಹೌದು ಉತ್ತರ. ಹೌದೇ? ಅದಾವ ಜನ್ಮದ ಪುಣ್ಯದ ಫಲವೋ ನಾವು ಮತ್ತು ನೀನು ಇಂದು ಸತಿಪತಿಯಾಗಿ ವಿವಾಹವಾಗಿದ್ದೇವೆ. ಬೆಳದಿಂಗಳ ಬೆಳಕಾಗಿ ಆಹಾ, ಚಂದ್ರಮನು ಮೂಡಿದಾಗ ಅಬ್ಬಬ್ಬಾ, ಬಾನಿನಲ್ಲಿ ಮಿನುಗುವ ತಾರೆಯಂತೆ ಆಹಾ, ಬಾಳ ಬೆಳಗಾಗಿಸಲು ನನ್ನ ಜೀವನ ಸಂಗಾತಿಯಾಗಿ ನನ್ನ ಬಾಳಿಗೆ ಬಂದ ಅದೃಷ್ಟ ದೇವತೆಯೇ, ಆಹಾ. ನಿನ್ನನ್ನು ಪಡೆದ ನಾನೇ ಧನ್ಯ. ಪ್ರಾಣೇಶ್ವರ, ಸುಖ ಸವಿಪ್ರೇಮ ಬನದ ಕೋಗಿಲೆ ಸುಖ ಸವಿಪ್ರೇಮ ಬನದ ಕೋಗಿಲೆ ಮುಖನದು ನಾಚಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಲಕಲೆ ಪ್ರೇಮ ಬನದ ಕೋಗಿಲೆ. ಒಳ್ಳೆವಾ ಕಣ್ಣೋಟಕ್ಕೆ ಅನುಭೂತ ಹಿಕ್ಕಿದೆ ಹೂವ ಮುಡಿದು ತೂಗಿ ಜಡೆಯು ಹೂವು ಮುಡಿದು ತೂಗಿ ಜಡೆಯು ಬಾಗಿ ಬಳುಕುತ್ತಿದೆ ನಾ ತಾಳೆ ವಿರಹ ಬಾಸಲಿ ಕಣ್ಣೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಕನಸು ನಾಚಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಸಕನ ನಿನ್ನ ತೋಳಿಂದ ಬಳಸಲೆ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ. ಸವಿ ಪ್ರೇಮ ಬನದ ಚಲಿರ ಚಂದರ ಆನಂದದ ಸಾಗರ. ಪ್ರಿಯ ಉತ್ತರ. ಪ್ರಾಣೇಶ್ವರ, ಏನು ಆ ಚಿತ್ರ ವೈಭವ. ಆಹಾ, ಆಗಸದ ಮೇಲೆ ನೋಡು, ಆಹಾ, ನಮ್ಮಿಬ್ಬರ ವಿವಾಹ ಸಂಕೇತವಾಗಿ ಚಂದ್ರಮನ ಸುಂದರವಾದ ಬೆಳದಿಂಗಳಲ್ಲಿ ಆ ಸುಂದರವಾದ ಮೋಡದಲ್ಲಿ ನಮ್ಮಿಬ್ಬರ ಚಿತ್ರವು ಹೇಗೆ ಪ್ರಕಾಶಿಸುತ್ತಿದೆ. ಇದು
ನನ್ನ ನಿನ್ನ ಅದೃಷ್ಟವಲ್ಲವೇ ಉತ್ತರ? ಹೌದಲ್ಲವೇ ಸ್ವಾಮಿ, ನಿಮ್ಮ ಅದೃಷ್ಟವೇ. ಹೌದು. ಪ್ರಣಯ ಕಾವ್ಯದ ರತಿ ಆಹಾ. ಶೃಂಗಾರಮತಿ. ಪ್ರಣಯ ಕಾವ್ಯದ ರತಿ ಶೃಂಗಾರಮತಿ. ಆ ಬ್ರಹ್ಮದೇವನೇ ಸೃಷ್ಟಿಸಿ ಬೆರಗಾದ ಸೌಂದರ್ಯ ರಾಶಿ. ಅಬ್ಬಬ್ಬಾ. ನಿನ್ನನ್ನು ಪಡೆದ ನಾನೇ ಪುಣ್ಯ. ನನ್ನ ಮುದ್ದಿನ ಕಣ್ಮಣಿಯೇ. ಆಹಾ. ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿಗೆ ಅನುರಾಗ ದೇವತೆಯೇ. ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿಗೆ ಭೂಲೋಕ ಸುಂದರಿಯೇ. ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿಗೆ ಅನುರಾಗ ದೇವತೆಯೇ. ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿಗೆ ಭೂಲೋಕ ಸುಂದರಿಯೇ. ಬಾಬಾ ರೇ ಬಾಬಾ ರೇ ಬಾಬಾ ರೇ ಬಾಬಾ ರೇ ಬಾರೇ ನನ್ನ ಬಳ್ಳೆ. ಉತ್ತರ ಯಾ? ಕಣ್ಮಣಿಯೇ. ಕಣ್ಮಣಿ. ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿಗೆ ಅನುರಾಗ ದೇವತೆಯೇ. ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿಗೆ ಭೂಲೋಕ ಸುಂದರಿಯೇ. ಸಪ್ತಸ್ವರದಾದ ನಿಜ ಬಳೆ ಕಾಮನ ಬಿಲ್ಲಿನ ಕಣ್ಣ ಬಳೆ. ಸಪ್ತಸ್ವರದಾದ ನಿಜ ಬಳೆ ಕಾಮನ ಬಿಲ್ಲಿನ ಕಣ್ಣ ಬಳೆ. ನೀ ನನಗೆ ಸತಿಯಾದ ಬಳೆ ಕಾಮನು ತಂದ ಬಳೆ. ನನಗೆ ಸತಿಯಾದ ಬಳೆ ಕಾಣದ ಸುಖವನ್ನು ತಂದ ಬಳೆ. ಬಾಬಾ ರೇ ಬಾಬಾ ರೇ ಬಾಬಾ ರೇ ಬಾಬಾ ರೇ ಬಾರೇ ನನ್ನ ಬಳೆ. ಉತ್ತರ ಸ್ವಾಮಿ. ಪ್ರಾಣಕಾಂತೆ. ಪ್ರಾಣಕಾಂತ. ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿಗೆ ಅನುರಾಗ ದೇವತೆಯೇ. ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿ ಭೂಲೋಕ ಸುಂದರಿಯೇ. ಗಮ ಎಂದಿವೆ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ. ಗಮ ಗಮ ಎಂದಿವೆ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ. ನಲಿದಿವೆ ಸವಿನಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ. ನಲಿದಿವೆ ಸವಿನಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ. ಬಾಬಾ ರೇ ಬಾಬಾ ರೇ ಬಾಬಾ ರೇ ಬಾಬಾ ರೇ ಬಾರೇ ನನ್ನ ಬಳೆ. ಉತ್ತರ ಸ್ವಾಮಿ. ಪ್ರಾಣಕಾಂತೆ. ಪ್ರಾಣಕಾಂತ. ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿಗೆ ಅನುರಾಗ ದೇವತೆಯೇ.
ಕಣ್ಣು ಮಣಿಯೇ ಓ ಕಣ್ಣು ಮಣಿಯೇ ಓ ಲೋಕ ಸುಂದರಿಯೇ ಓ ಲೋಕ ಸುಂದರಿಯೇ ಓ ಲೋಕ ಸುಂದರಿಯೇ. ಉತ್ತರ ಪ್ರಾಣೇಶ್ವರ, ಉತ್ತರ ನೋಡಿದಿರ ಸ್ವಾಮಿ, ಈ ನಮ್ಮ ಉದ್ಯಾನವನವನ್ನು ಎಷ್ಟೊಂದು ಮನೋಹರವಾಗಿ ಶೋಭಿಸುತ್ತಿರುವುದಲ್ಲವೇ? ನಾವಿರುವರು ಆನಂದದಿಂದ ಕೆಲ ಕಾಲ ಇಲ್ಲಿಯೇ ಕಾಲವನ್ನು ಕಳೆಯೋಣವೇ? ಅಗತ್ಯವಾಗಿ ಉತ್ತರ. ನಾನು ಬಯಸುವುದು ಅದನ್ನೇ ಅಲ್ಲವೇ? ಅದನ್ನೇ ಅಲ್ಲವೇ ನನಗೆ ಅರಿತಿರುವುದು ಸ್ವಾಮಿ. ಈ ಕ್ಷಣದಲ್ಲಿ ನಮ್ಮಿರುವರಿಗೂ ಪ್ರಿಯತಮ ಓಹೋ ಪ್ರಿಯತಮ ಉತ್ತರ ಪ್ರಾಣಕಾಂತಿ. ಪ್ರಿಯತಮ ಓಹೋ ಪ್ರಿಯತಮ ಓಹೋ ಪ್ರಿಯತಮ ಕೇಳರೆ ಕರೆ ನಿನ್ನ ಮೊದಲ ನೋಟಕ್ಕೆ ಮನಸೋತೆನು, ಆಹಾ, ನಿನ್ನ ಮೊದಲ ನುಡಿಗೆ ನುಡಿಯಾದೆನು, ಅಬ್ಬಬ್ಬಾ, ನಿನ್ನ ಮೊದಲ ಚುಂಬನಕ್ಕೆ ಮನದಾಸೆಗಳು ಬಯಸುವಾಗ ಈ ಸುಂದರ ತಾಣದಲ್ಲಿ ಆಡಿ ನಲಿಯೋಣವೇ ಉತ್ತರ. ಹಾಗೆ ಆಗಲಿ ಪ್ರಿಯಾ. ಎಂತ ಸೌಂದರ್ಯ ನುಡಿ, ಎಂತ ಚಾತುರ್ಯ ನಡೆ, ಎಂತ ಗಾಂಭೀರ್ಯ, ಎಂತ ಸೌಂದರ್ಯ ನುಡಿ, ಎಂತ ಚಾತುರ್ಯ ನಡೆ, ಎಂತ ಗಾಂಭೀರ್ಯ, ಎಂತ ಸೌಂದರ್ಯ.
ಭರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ ನನಗದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಕಾಗಿ ನನಗದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಕಾಗಿ ಬೆಳಗಿದೆ ಬಾಳಲು ಸತಿಯಾಗಿ ಬೆಳಗಿಗೆ ಬಾಳಲು ಸತಿಯಾಗಿ ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ ತಪ ಮಗ ಪಮಗಪ ತಪ ಗಮ ಕರಿತ ತಪ ಮದ ಪಮಗ ಪಾಪ ತಪ ಗಮ ಕರಿತ ಕಿನ್ನರ ಲೋಕದ ಚಳಿಗಣಿ ಕೈ ಚೆಲ್ಲಿಗೆ ನಾವಣಿ ಕಿನ್ನರ ಲೋಕದ ಚಳಿಗಣಿ ಕೈ ಚೆಲ್ಲಿಗೆ ನಾವಣಿ ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ದೊಂಬಿಯ ಗೊಂದಲ ಗೈರವನಿ ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ದೊಂಬಿಯ ಗೊಂದಲ ಗೈರವನಿ ದೊಂಬಿಯ ಗೊಂದಲ ಗೈರವನಿ ದೊಂಬಿಯ ಗೊಂದಲ ಗೈರವನಿ ಚಂದ್ರನ ನಾಚಿಸುವ ನನ್ನ ಮನವ ಬಿರನುಡಿಯ ನಿನ್ನ ಸ್ನೇಹ ನೀರಮಯ ಪ್ರೇಮ ಮೋರಮಯ ಉತ್ತರ ಸ್ವಾಮಿ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ ಹರುಷದಿ ಸರಸವನಾಡುವನಾವು ಬಾರೆ ಪ್ರೇಯಸಿ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ ಹರುಷದಿ ಸರಸವನಾಡುವನ ಬಾರೆ ರೂಪಸಿ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ ಹರುಷದಿ ಸರಸವನಾಡುವನ ಬಾರೆ ರೂಪಸಿ ಉತ್ತರ ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಾಗೆ ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಾಗೆ ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ನಾ ನಿನ್ನ ಬಯಕೆ ಬಾರೆ ಬಾಗೆಲತಿ ಪ್ರೇಮದ ಸುರತಿ ಬಾರೆ ಬಾಗೆಲತಿ ಪ್ರೇಮದ ಸುರತಿ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ ಹರುಷದಿ ಸರಸವನಾಡುವನ ಬಾರೆ ರೂಪತಿ ಬಾರೆ ರೂಪತಿ ಬಾರೆ ಪ್ರಾಣೇಶ್ವರ ನಾವಿನ್ನು ಅರಮನೆಗೆ ಹೊರಡುವೆ ಹೌದು ಉತ್ತರ ದರ್ಶನವಾನಿ
ರಾಜ್ಯವ ದೊರಕಿಸೋ ದೇವಾ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ದಯ ತೋರಿಸೋ ಹರಿಯೇ. ಕರುಣಾಳು ಕೃಪೆ ತೋರಿ ದಯ ದರ್ಶನವ ನೀಡೋರೆ ದೇವಾ ದರ್ಶನವ ನೀಡೋರೆ. ಕೌರವರ ಕಪಟ ಜೂಜಿನಿಂದ ಸಕಲ ಸಾಮ್ರಾಜ್ಯವನ್ನು ಕಳೆದುಕೊಂಡ ನಾವು ಅವರ ಷರತ್ತಿನಂತೆ ವನವಾಸ ಜ್ಞಾತವಾಸವನ್ನು ಮುಗಿಸಿಕೊಂಡು ಹಿಂತಿರುಗಿದರು ನಮಗೆ ಬರಬೇಕಾದ ರಾಜ್ಯ ನಮಗೆ ಸಿಗಲಿಲ್ಲ. ಆದ್ದರಿಂದ ಅಣ್ಣ ಧರ್ಮರಾಜನ ಸಲಹೆಯಂತೆ ನಾ ಹಿಂದೆ ದ್ವಾರಕೆಗೆ ತೆರಳಿ ನಮ್ಮ ಪ್ರಾಣ ಬಂಧುವೂ ಆದ ಭಗವಾನ್ ವಾಸುದೇವನನ್ನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸುವೆನು. ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರೊಳು ಸಿದ್ಧತೆಗೊಂಡಿಯ ಯುದ್ಧದ ಶೀಘ್ರದೊಳರೆ ನಂದ ಗೋಪ ಶ್ರೀಕೃಷ್ಣರ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಅಲವ ಭೀಮನ ಒಲಿಸಲು ನಾಂ ವಿಧ ವಿಧ ಪ್ರಯೋಗವೆಸಗಿದರು, ಅಲವ ಭೀಮನ ಒಲಿಸಲು ನಾಂ ವಿಧ ವಿಧ ಪ್ರಯೋಗವೆಸಗಿದರು. ಕದೀಮನವನು ಎದೆಗೆಡದೆ ಪರಕರಿಯನ್ವಯ ಕೊಪ್ಪಿಯರು, ಕದೀಮನವನು ಎದೆಗೆಡದೆ ಪರಕರಿಯನ್ವಯ ಕೊಪ್ಪಿಯರು. ಮಾಧವನ ಬೆಂಬಲದಿದರು ಮದಾಂತ ಪಾಂಡವರ ಆರ್ಭಟವ, ಬೆಂಬಲದಿ ಬರೆಯುವ ಮದಾಂತ ಪಾಂಡವರ ಆರ್ಭಟವ. ಕದನದಲ್ಲಿ ಮಜವ ಬರೆದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳುವೆ, ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳುವೆ. ಭರತಿ ನಾವು ತೆರಳುವೆ. ಪಾಂಡವರು ಪಾಂಡವರು ಆ ಪಾಂಡವರಾದರೂ ಈ ಭೂಮಿಯನ್ನಾಳಲು ಅಸಮರ್ಥರು. ಕೈ ಹಿಡಿದ ಧರ್ಮಪತ್ನಿ ದ್ರೌಪದಿಯ ಅಪಮಾನವಾಗುತ್ತಿದ್ದರು. ನೋಡುತ್ತಾ ಕೈ ಕಟ್ಟಿ ಕುಳಿತ ಆ ಪಾಂಡವರಿಗೆ ಈ ಭೂಮಿಯನ್ನಾಳುವ ಆಸೆ. ಅರ್ಜುನ, ಅಣ್ಣ ಧರ್ಮರಾಯನ ಸಲಹೆಯಂತೆ ನನಗಿಂತ ಮೊದಲೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣನ ಸಹಾಯವನ್ನು ಪಡೆಯಲು ಹೋಗುತ್ತಿರುವೆಯಾ? ನಾನು ನಿನಗಿಂತ ಮೊದಲೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಬಲರಾಮನ ಸಹಾಯವನ್ನು ಪಡೆಯುವುದು. ಯಾದವ ರಾಜನ ಸೈನ್ಯವು ದೊರೆತರೆ ಸುಲಭದಿ ಮಾಡಿ ಶತ್ರುಗಳ, ಯಾದವ ರಾಜನ ಸೈನ್ಯವು ದೊರೆತರೆ ಸುಲಭದಿ ಮಾಡಿಸುವ ಶತ್ರುಗಳ. ರಮಣರು ನಮ್ಮವಾದ ಓಮಗೈವ ಭೀಮನ, ರಮಣರು ನಮ್ಮವಾದರ ಓಮಗೈವ ಭೀಮನ. ಮಾಧ್ಯಮ ಪಾಂಡವ ಪಾರ್ಥನ ವಧಿಸಲು ಚಿತ್ರಗಣ್ಣ ತೊಟ್ಟಿಗರು ಬಡವ, ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕಂಡ ಕೊಟ್ಟಿಗರು ಪಟ್ಟು ಗುರು ಸಿಂಹಾಸನದಲ್ಲಿ ಕುಳಿತು ಕಿರುತವು ಹರಿಸಲಿ ಕರೆಯಲಾರ್ವೆ. ಗುರು ಸಿಂಹಾಸನದಲ್ಲಿ ಕುಳಿತು ಕಿರುತವು ಹರಿಸಲಿ ಕರೆಯಲಾರ್ವೆ. ಬರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ.
ಗಾನ ಹೃದಯವ ತಣಿಪ ಅಮೃತ ಪಾನ ಹೃದಯವ ತಣಿಪ ಅಮೃತ ಪಾನ ಏನಿದು ಕೋಗಿಲೆ ಎತ್ತಣ ರಾಧಾ ಎಲ್ಲಿ ಹನೋ ಕೃಷ್ಣ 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 ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧಾ ಎಲ್ಲಿ ಹಲೋ ಸತ್ಯ ಸಾಕ್ಷಿ ನಾನುಡಿ ಮಾಧವ ಸತ್ಯ ಸಾಕ್ಷಿ ನಾನುಡಿ ಮಾಧವ ಈ ಕ್ಷಣವೇ ಎನ್ನೆಡೆಗೆ ಬರುವ ಈ ಕ್ಷಣವೇ ಎನ್ನೆಡೆಗೆ ಏನಿದು ಹೃದಯವ ತಣಿಪ ಅಮೃತ ಪಾನ ಹೃದಯವ ತಣಿಪ ಅಮೃತ ಪಾನ ಏನಿದು ಶ್ರೀಕೃಷ್ಣನ ಮುರಳಿಯ ಗಾನ ಸ್ವ ರುಕ್ಮಿಣಿ ಭೀಷ್ಮಕರಾಜತನಯ ಎನ್ಮನೋಮಣಿಯ ವಾರನಿ ಭಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ತಾವಿಸಿತು ವಾರನಿ ಭಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ನುಡಿಸಿದೆ ಕೊಳಲು ವಿರಹದ ಗೀತೆಯ ನುಡಿಸಿದೆ ಕೊಳಲು ವಿರಹದ ಗೀತೆಯ ನುಡಿಸಿದ ಕೊಳಲು
ಆಡಿರಲು ಆಡಿರಲು ಪಲ್ಲವಿಯನ್ನೇ ಆಡಿರಲು ಆಡಿರಲು ವಾರನಿ ಭಾಮಿನಿ ರೋಹಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ವಿಕಸಿತ ಸುಮಗಳ ಸುಮ ಕೋಮಲಿನಿ ವಿಕಸಿತ ಸುಮಗಳ ಸುಮ ಕೋಮಲಿನಿ ಆನಂದದ ನೆನಪು ಮೂಡಿರಲು ಭಾರತ ಸಮರ ರುಕ್ಮಿಣಿ ದೇವಿ ರುಕ್ಮಿಣಿ ಭಾರತ ಸಮರ ಒದಗಿ ಬಂದಿಹುದಿಂದು ಹೌದು ರುಕ್ಮಿಣಿ ಭಾರತ ಸಮರ ಒದಗಿ ಬಂದಿಹುದೆಂದು ಭಾರತ ಸಮರ ಒದಗಿ ಬಂದಿಹುದೆಂದು ಅರುಹಲು ನಾನು ಧಾವಿಸಿ ಬಂದೆನು ಅರುಹಲು ನಾನು ಬಾರನಿ ಭಾಮಿನಿ ರೋಹಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿದು ಹೃದಯವು ನಿನ್ನೆಡೆ ಧಾವಿಸಿದು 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 ಸ್ವಾಗತ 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 ಭಾಮಿನಿ ರುಕ್ಮಿಣಿ ಭಾಯಂಗ ಮನದಿನಿ ಮೋಹನ ಮುರಳಿಯ ಗಾಯನವಾಹಿನಿ ಭಾಮಿನಿ ರುಕ್ಮಿಣಿ ಭಾಯಂಗ ಮನದಿನಿ ಮೋಹನ ಮುರಳಿಯ ಗಾನವಾಹಿನಿ ಮಧುರ ಭಾಷಿಣಿ ಮೃದು ಮಧುರಾಧರ ಸುಮಧುರ ಭಾಷಿಣಿ
ಹೃದಯ ಮಹದಾನಂದ ರೂಪಿಣಿ. ಮಾಧವ ಹೃದಯ ಮಹದಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ. ಪ್ರೇಮ ಪರಾಗ ತುಮ ಶರಣ ಬೇಗ ಪ್ರಣಯಾನಂದರ ಪಂಚಮ ವೇದ. ರುಕ್ಮಿಣಿ ಪ್ರೇಮ ಪರಾಗ ತುಮ ಶರಣ ಬೇಗ ಪ್ರಣಯಾನಂದದ ಪಂಚಮ ವೇದ. ನವ ಸಿರಿ ತುರಚಿದ ನವರಾಗಲೀಲಾ ನವರಾಗಲೀಲ ನೂತನ ಪ್ರೇಮ ಅಮೋಘ ಭಾವ. ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ. ದ್ವಾರಕಿಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ? ರುಕ್ಮಿಣಿ, ಧರ್ಮನಿಷ್ಠರು ಸತ್ಯವಂತರು ಆದ ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರಲ್ಲದೆ ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು. ಇನ್ನು ಪಾಂಡವರು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಯುಧಿಷ್ಠರನು ತನ್ನ ಕುಲ ಪುರೋಹಿತರಾದ ಧೌಮ್ಯನನ್ನು ಸಂಧಿಗಾಗಿ ಕಳಿಸಿದನು. ಆದರೆ ಆ ಮದೋನ್ಮತ್ತನಾದ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತಿದೆ ದೇವಿ. ಏನು ಸ್ವಾಮಿ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳಿನ್ನೂ ಕಳೆದು ಹೋದವು. ಗೋಪಿಕಾಂಗೆನೆಯರ ಕಟಾಕ್ಷ ಚಂದ್ರಿಕೆಯಿಂದ ತ್ವಯ್ದು ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಹರೆಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ. ರುಕ್ಮಿಣಿ, ಸ್ವಾಮಿ, ಲೋಕ ಸೇವೆಯ ಅರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕೊನೆಗೊಂಡಿತು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ದೇವಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಯಾದರೂ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರ್ತಿಸುವುದು ಸಹಜ. ಏಳು, ಎಚ್ಚರ ವಯಸ್ಸು. ಕಂಸ, ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿನ್ನ ಚಕ್ರದ ರಕ್ತ ತ್ರಿಶಿಯು ಪುನಃ ಜಾಗೃತವಾಗಿ ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನ್ಮಿಸಿರುವರು ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ ಸ್ವಾಮಿ. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿಂದದು. ಆದರೆ ಆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು.
ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆನು ದೇವಿ. ಹಾಗಾದರೆ ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ಈ ನಿಮ್ಮ ರಾಜನೀತಿ ಕೌಶಲವನ್ನು ನಾನೀಗ ತಿಳಿದೆನು. ಆದರೆ ಇದು ಪರಿಹಾಸ್ಯವಲ್ಲ ತಾನೆ? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದಲೇ ವಿಶ್ವ ಸೃಷ್ಟಿಯನ್ನು ನಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡೇ ಇರುವರು. ಕಂಸ ಶಿಶುಪಾಲಾದಿ ದಾನವರನ್ನು ತನ್ನ ಲೀಲಾ ಮಾತ್ರದಿಂದಲೇ ಸದಬಡಿದ ಇವನ ಪ್ರಚಂಡ ಅಟ್ಟಹಾಸವನ್ನು ನೋಡಿ ಜಗತ್ತಿನ ಜನರ ಹೃದಯವು ಈಗಲೂ ಕಂಪಿಸುತ್ತಿರುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ನಾನು ನಿರಸ್ತ್ರನು ನಿಜ, ಆದರೆ ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ದರ್ಪಾಂಧ ಕ್ಷತ್ರಿಯ ವೀರರನ್ನು ಚದುರಂಗದ ದಾಳಗಳಂತೆ ರುಕ್ಮಿಣಿ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನು ಆ ಅಜ್ಞಾನವನ್ನು ಹರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನ ಪರಾಭವಿಸಿ ವಿಜಯದ ಭದ್ರ ಪೀಠವನ್ನೇರಬಲ್ಲುದೆಂಬುದನ್ನು ಈ ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವೆನು. ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ನಿನ್ನ ಪತಿಯ ಈ ಕೈಗಳು ದೇವಿ ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿರುವುದನ್ನು ನೀನೂ ನೋಡುವೆ. ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕೀ ಚಿಂತನೆ ಏಕೀ ಚಿಂತನೆ. ಧರೆಯ ದುರಿತವನ್ನು ಪರಿಹರಿಸಿ ಈ ಲೋಕದಿ ಜನಿಸಿಹೆನೆ ಪ್ರಿಯೇ. ಹೌದು ಪ್ರಿಯೆ, ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿಹೆನೆ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ಹೌದು ಪ್ರಿಯೆ, ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ದರೆ ಕಾಯ್ದು ಕೊರವೆ ಜನರ. ಏಕೀ ಚಿಂತನೆ ಏಕೀ ಚಿಂತನೆ.
ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವೆ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ. ಇಂತಹ ಅಪೂರ್ವ ಸಾಧನೆ ಉದ್ದೇಶವಾದರೂ ಏನು ಪ್ರಾಣೇಶ್ವರ? ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ, ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಮುಗಿದು ವಾರ್ಧಿಕೆಯ ಮೊದಲ ಹಂತಕ್ಕೆ ಕಾಲಿಟ್ಟನಾದರೂ ನನ್ನ ಆ ಕನಸು ಇನ್ನೂ ಕನಸಾಗೇ ಉಳಿದಿರುವುದು. ಅದಕ್ಕಾಗಿ ನಾನು ಅಸಂಖ್ಯಾತ ಹಿಂಸಾಪ್ರಿಯರಾದ ದಾನವರನ್ನು ಸಂಹರಿಸಿದನು. ಮಾನವನೇ ಮಾನವ ಜಾತಿಯ ಪರಮ ಶತ್ರುವೆಂದು ನಾನೀಗ ಹರಿದನು. ರುಕ್ಮಿಣಿ, ಸ್ವಾಮಿ, ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ಸಂಹರಿಸಿದನು. ಸುಯೋಧನನು ಒದಗಿದ ಸಂಧಿಯನ್ನು ನಿರಾಕರಿಸಿ ನನ್ನ ಸಹಾಯವನ್ನು ಬೇಡಲು ಇಲ್ಲಿಗೆ ಬರುತ್ತಿರುವನು. ನನ್ನ ಪ್ರಾಣ ಮಿತ್ರ ಅರ್ಜುನನೂ ಸಹ ನನ್ನ ಸಹಾಯ ಸಹಕಾರವನ್ನು ಬೇಡಲು ಇಲ್ಲಿಗೆ ಬರುತ್ತಿರುವನು. ರುಕ್ಮಿಣಿ, ಅಂಬುದಿ ನಿಧಿಯಿನ್ ಉದಯಿಸಿದೆನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದಿ ನಿಧಿಯಿನ್ ಉದಯಿಸಿದೆನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈರನ್ನ ಹೃದಯ ರಂಗವ. ರುಕ್ಮಿಣಿ, ಜಾದುಗೈರನ್ನ ಹೃದಯ ರಂಗವ ಮೋದದಿ ಸೆಳೆರ ನನಮಲಸಿ. ಮೋದದಿ ಸೆಳೆರ ನನಮಲಸಿ. ಅಂಬುದಿ ಕಡಲ ಮಡಿಲಿ ಓಡಿ ಬಂದ ಓಡಿ ಮಾಡಿ ತುಡಿರೋಟೆ. ಕಡಲ ಮಡಿಲಿ ತುಡಿರೋಟೆ. ನಾಡಿ ಮಿಡಿಸಿ ಹೃದಯ ಬಲ್ಲಂಗರಿ. ಭಾವದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣದ ಭಾರ್ಗವಿ. ಆವದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣದ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ. ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ. ನಿನ್ನ ರೂಪ ರಚಿಸಿದಂತ ಕುಂಜಗೆ ನಿಂತ ಬಳುವಳಿ ಚೆಲುವೆ. ನಿನ್ನ ರೂಪ ರಚಿಸಿದಂತ ಕುಂಜಗೆ ನಿಂತ ಬಳುವಳಿ ಚೆಲುವೆ. ಗಿರಿದೇವಿಯ ಬಲಿಸಿದನ ಸುರದಿಸುಬೋದಯದಿ ಗಿರಿದೇವಿಯ ಬಲಿಸಿದನ. ಬಂದೆಲ್ಲ ಬಂದಿಯೋಳಾನಂದ ಪಡೆದು ಬಂದೆಲ್ಲ ಬಂದಿಯೋಳಾನಂದ ಪಡೆದು ಅಂಬುದಿ ನಿಧಿಯಿ ಉದಯಿಸಿದೆನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ. ಜಾದುಗೈದನ್ನ ಹೃದಯ ರಂಗವ ಓದದಿ ಸೆಳೆದ ರದಬಲನೆ. ಓದದಿ ಸೆಳೆದ ರದಬಲನೆ. ಅಂಬುದಿ
ರುಕ್ಮಿಣಿ, ಸ್ವಾಮಿ, ನಾನು ಕ್ಷಣಕಾಲ ವಿಶ್ರಮಿಸಲು ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿಯ ಪ್ರಶ್ನೆಯು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ರುಕ್ಮಿಣಿ, ಹಾಗೆ ಆಗಲಿ ಸ್ವಾಮಿ. ಸ್ವಾಮಿಯು ನಿದ್ರಿಸಿದಂತೆ ತೋರುತ್ತಿರುವುದು. ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯುವಿನಿ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೇ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೇ, ಅರಿತು ಬೆರೆತು ನೆನೆವೆನು ದೇವಾ. ಹೇ ಜನಾರ್ದನ, ಅರಿತು ಬೆರೆತು ನೆನೆವೆನು ದೇವ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೇ. ಹೇ ಜನಾರ್ದನ, ಕಪಟ ನಾಟಕ ಸೂತ್ರಧಾರಿ, ಕೃಷ್ಣ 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 ಕಪಟ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ, ಕಪಟ ನಾಟಕ ಸೂತ್ರಧಾರಿ, ನಾನಾ ವೇಷದ ನೀ ಪಾತ್ರಧಾರಿ, ಆನಂದ ಮನಕಾನಂದ, ಆನಂದ ಮನಕಾನಂದ, ನಿನ್ನಯ ಧ್ಯಾನ ಧ್ಯಾನ, ಜಗವೆಲ್ಲ ತುಂಬಿದೆ ನಿನ್ನ
ಅರಿತು ಬೆರೆತು ನೆನೆವೆನು ದೇವ. ಅರಿತು ಬೆರೆತು ನೆನೆವೆನು ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೇ. ಹೇ ಜನಾರ್ದನ, ಶಾಂತಾಕಾರ ಕೃಷ್ಣ ಕೃಷ್ಣ ಶಾಂತಾಕಾರ ಜ್ಞಾನ ಗೋಚರ ಶಾಂತಾಕಾರ ಜ್ಞಾನ ಗೋಚರ ಶಾಂತಾಕಾರ ಜ್ಞಾನ ಗೋಚರ ಶಾಂತಕಾರ ಜ್ಞಾನ ಗೋಚರ ನಿತ್ಯ ನಿರಂತರ ಸತ್ಯ ಸ್ವರೂಪ. ನಿತ್ಯ ನಿರಂತರ ಸತ್ಯ ಸ್ವರೂಪ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೇ. ಅರಿತು ಬೆರೆತು ನೆನೆವೆನು ದೇವ. ಅರಿತು ಬೆರೆತು ನೆನೆವೆನು ದೇವ. ಜಗವೆಲ್ಲ ಈ ಜಗವೆಲ್ಲ ತುಂಬಿದೆ ನಿನ್ನ ಮಾಯೇ. ನಿನ್ನ ಮಾಯೇ. ನಿನ್ನ ಮಾಯೇ. ನಿನ್ನ ಮಾಯೇ. ಪರಮಾತ್ಮ ಕಾಪಾಡು ತಂದೆ, ಕಾಪಾಡು. ಓಹೋ, ಪರಮಾತ್ಮನು ವಿಶ್ರಮಿಸುತ್ತಿರುವನು. ಅವನು ಎಚ್ಚರಗೊಳ್ಳುವವರೆಗೂ ನಾನು ಈ ದ್ವಾರದಲ್ಲಿಯೇ ಕಾಯುವೆನು. ಪವನದ ಶೃಂಗಾರ ವೈಭವ, ಏನಿ ಭವನದ ವೈಭವ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರ ನಗುತ್ತಿವೆ. ಮೊದ್ದು ಮಾಣಿಕ್ಯ ರತ್ನಗ ಹೇಗೆ ತಳತಳಿಸುತ್ತಿವೆ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರ ನಗುತ್ತಿವೆ. ಮೊದ್ದು ಮಾಣಿಕ್ಯ ರತ್ನಗ ಹೇಗೆ ತಳತಳಿಸುತ್ತಿವೆ. ದೇವಲೋಕಾದಿಲೋಕವ ಧರಗಿ ಧರಗಿಳಿದಂತಿದೆ. ಬಲ ಬಲ ಬಲವ. ದೇವಲೋಕಾದಿಲೋಕವ ಧರಗಿ ಧರಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈ
ಭವನದ ವೈಭವ ನೋಡಲ ಚರ್ಯವಾಗಿದೆ ಭವನದ ವೈಭವ. ನೀ ಭವನದ ಶೃಂಗಾರ ವೈಭವ, ನವರತ್ನ ಖಚಿತವಾದ ಮಂಟಪಗಳು, ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ಆ ದೇವೇಂದ್ರನ ಅಮರಾವತಿಯನ್ನೇ ನಾಚಿಸುವಂತೆ ಕಂಗೊಳಿಸುತ್ತಿದೆಯಲ್ಲ ಈ ಮಾಧವನ ಭವನ. ಅಬ್ಬಬ್ಬ, ಸೃಷ್ಟಿಕರ್ತನೇನಾದರೂ ತನ್ನ ಸೌಂದರ್ಯದ ಸೊಬಗನ್ನೆಲ್ಲ ಈ ದ್ವಾರಕಾ ನಗರದಲ್ಲಿ ಬಿಟ್ಟು ಹೋದರೆ ಈ ಭವನವನ್ನು ಕಂಡಾಕ್ಷಣ ನನ್ನ ಮನವು ಓಡಗಳಂತೆ ಕರಗಿ ಮಳೆಗರದಂತೆ ಭಾಸವಾಗುತ್ತಿದೆಯಲ್ಲ. ಸುಗಂಧ ಸೂಸುವ ತರುಲತೆಗಳು, ಜೀವಂತ ಸುಂದರಿಯಂತಿರುವ ಶಿಲಾ ಬಾಲಿಕೆಯರು, ತಾವರೆಯಂತಹ ವದನ, ನಕ್ಷತ್ರದಂತಹ ನಯನ, ಸಂಪಿಗೆಯಂತಹ ನಾಸಿಕ, ಬಳ್ಳಿಯಂತೆ ಬಡಕುತ್ತಿರುವ ನಡು, ಮಧುಚಂದ್ರನನ್ನೇ ಮೋಹಿಸಿ ಬಿಡುವಂತಹ ಮಂದಹಾಸ, ಇವರನ್ನು ನೋಡುತ್ತಿದ್ದರೆ, ಇವರೀರ್ವರನ್ನು ನೋಡುತ್ತಿದ್ದರೆ ನಾನೇ ಒಮ್ಮೆ ಬಿಗಿದಪ್ಪಲೆ. ಸ್ವಾಗತ ಸ್ವಾಗತ ಕುರು ನಂದನ, ಸ್ವಾಗತ ಸ್ವಾಗತ ಕುರು ನಂದನ, ಸುಸ್ವಾಗತ ವಯ್ಯ ದುರ್ಯೋಧನ. ಸುಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರು ನಂದನ. ಸಾ ನಿರಿ ಸನಿ ಪಗರಿ ಸರಿ ಗ ಪ ಸನಿ ಪಗರಿ ಸರಿ ಗ ಪರಿ ಸಾ ಸ ನಿರಿ ಸನಿ ಪಗರಿ ಸರಿ ಗ ಪ ಪ ಸನಿ ಪಗರಿ ಸರಿ ಗ ಪನಿ ಗರಿ ಗರಿ ಸ ಗರಿ ಸನಿ ಪರಿ ಸನಿ ಪಗ ಸನಿ ಪಗರಿ ತಚ್ಛಂ ತಗಛಂ ತಕಿಟಛಂ ತದಿಗಿನತಂ ತದಿಗಿನತಂ ತದಿಗಿನತು ತದಿಗಿನತಂ ತದಿಗಿನತಂ ತದಿಗಿನತು ತದಿಗಿನತಂ ತದಿಗಿನತಂ ತದಿಗಿನ ಕುರುವಂಶ ಕುಲ ತಿಲಕ ಕೌರವೇಶ್ವರ. ಕುರುವಂಶದಲ್ಲಿ ಕುಲ ತಿಲಕನು ಕೌರವೇಶ್ವರ ಧೀರ್ ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶದಲ್ಲಿ ಕುಲ ತಿಲಕನು ಕೌರವೇಶ್ವರ ಧೀರ್ ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಕೌರವ ಸುಯೋಧನ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಬಲೆ ಬಲ ರಕ್ತಕೇರಿ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಬಲೆ ಬಲ ರಕ್ತಕೇರಿ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗದಾಧೀರ ಪ್ರಚಂಡ ಕೌರವ, ರಣರಂಗದಾಧೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಕುರುನಂದನ. ಕರದಲ್ಲಿ ಗದೆಯು ಪಿಡಿದಿಗ ವೀರ ಶರೀರವು ಮದಿಸಿದ ಹುಲಿಯಾಕಾರ.
ಕರದಲ್ಲಿ ಗದೆಯಂ ಪಿಡಿದಿಹ ವೀರ ಶರೀರವು ಮತಿಸಿದ ಹುಲಿಯಾಕಾರ ಉರಿಮೀಸೆಯ ದೊರೆ ಈ ಸರದಾರ ಉರಿಮೀಸೆಯ ದೊರೆ ಈ ಸರದಾರ ಉರಿಮೀಸೆಯ ದೊರೆ ಈ ಸರದಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಗುರು ನಂದನ ಸುಸ್ವಾಗತ ವೈ ದುರ್ಯೋಧನ ಸುಸ್ವಾಗತ ವೈ ದುರ್ಯೋಧನ ಸ್ವಾಗತ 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 ಕುರುನಂದನ ಕುರುನಂದನ ಸುಯೋಧನ ಆ ಏನೀ ಭ್ರಾಂತು, ಏನೀ ಭ್ರಾಂತು? ಎಲ್ಲವೂ ನನ್ನ ಕನಸಿನಂತೆ ಭಾಸವಾಗುತ್ತಿದೆಯಲ್ಲ, ಅಥವಾ ಕೃಷ್ಣನ ಮಾಯ ಏನಾದರೂ ನನ್ನನ್ನು ಆವರಿಸಿರುವುದೇ? ಕೃಷ್ಣ ಕೃಷ್ಣ ನಿನ್ನ ಮಾಯಾ ಶಾನಗಾರವನ್ನು ಕಂಡು ಬೆರಗಾಗುವನಲ್ಲ ಈ ಕೌರವೇಶ್ವರ. ಸಮಗ್ರ ಪೃಥ್ವಿಯನ್ನೇ ಶಾಸನ ಮಾಡಬಲ್ಲ ವಸುಂಧರೆಯ ಕುವರ, ಗಾಂಧಾರಿಯ ಗರ್ಭ ಸಂಜಾತ ಈ ಕೌರವೇಶ್ವರನ ಭವನಕ್ಕಿಂತಲೂ ಅತಿಶಯವೇ, ರಮಣೀಯವೇ, ಶೋಭಾಯನಮನವೇ? ಅಸಂಭವ. ಅಂತೂ ನನ್ನ ಸೋದರ ಮಾವ ಶಕುನಿಯ ಸಲಹೆಯಂತೆ ದಾಯಾದಿಗಳ ಕಣ್ತಪ್ಪಿಸಿ ಮೊದಲೇ ದ್ವಾರಕಾ ನಗರಕ್ಕೆ ಬಂದಾಯಿತು. ಇನ್ನು ನನ್ನ ಭಾಗ ಇದು ಹೇಗಿರುವುದೆಂದು ನೋಡುವೆನು. ಓ ಕುರುಸಾರ್ವಭೌಮ, ಎಲ್ಲಿ ನಿಮ್ಮ ಕೃಷ್ಣನು? ಶ್ರೀಕೃಷ್ಣ ಪರಮಾತ್ಮನು ವಿಶ್ರಮಿಸುತ್ತಿರುವನು. ಏನು ಎಚ್ಚರಗೊಳ್ಳುವನು? ಏನು ಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು? ಹೌದು. ವಿರಾಟನ ಪುತ್ರಿ ವಿತ್ತರೆಯ ವಿವಾಹ ಸಂಭ್ರಮದಲ್ಲಿ ಹಗಲಿರುಳು ಜಾಗರಣೆ ಮಾಡಿ ತನು ನೊಂದು ಮಲಗಿರುವೆಯಾ ಕೃಷ್ಣ? ಮಲಗು ಮಲಗು. ರಾಜ್ಯಭಾರವನ್ನೆಲ್ಲ ಅಣ್ಣನಾದ ಬಲರಾಮನಿಗೊಪ್ಪಿಸಿ ತಾನು ಮಾತ್ರ ಸುಖ ತಲ್ಪದಲ್ಲಿ ಲೀನವಾಗಿರುವ ಈ ನಿಮ್ಮ ಕೃಷ್ಣನು ಎಂತಹ ಸುಖ ಪುರುಷನಯ್ಯ. ಅದಿರಲಿ ಸಾತ್ಯಕಿ, ನಿನ್ನ ಬಳಿ ಒಂದು ಮಾತಿದೆ. ಅದೇನದು ಕುರುರಾಜ? ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ಅದಕ್ಕೆ ನಾವು ಉತ್ತರಿಸಲು ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ? ನಾವೆಲ್ಲರೂ ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮನು ಎಲ್ಲಿರುವನು ನಾವು ಅಲ್ಲೇ ಇರುವವು. ಗುರುವಿಗೆ ತಕ್ಕ ಶಿಷ್ಯನಾಡುವ ಮಾತಲ್ಲವೇ? ಸರಿಯಾಗಿ ಹೇಳಿದೆ ಸಾತ್ಯಕಿ. ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿದ್ದೇ ಆದರೆ ಮಾಧವನ ಸಹಿತ ಯಾದವರ ಸೈನ್ಯವು ನಮ್ಮ ವಶ ಅಲ್ಲವೇ ಸಾತ್ಯಕಿ? ಸಂದೇಹವೇ ಇಲ್ಲ. ಬನ್ನಿ ಕುಳಿತುಕೊಳ್ಳಿ. ಶ್ರೀಕೃಷ್ಣ ಪರಮಾತ್ಮನು ಇನ್ನೇನು ಎಚ್ಚರಗೊಳ್ಳುವನು. ನಾನಾರು ಚಂದ್ರಕುಲ ಚಕ್ರೇಶ್ವರ ಅಹಿತಾಮಹ ದಿಗ್ದಿಗಂತನಾದ ನಾನು ಈ ಗೋಪಾಲಕನ ಪಾದದಡಿಯಲ್ಲಿ ಕುಳಿತುಕೊಳ್ಳುವುದೇ ಅಸಂಭವ, ಅಪಮಾನ. ನನಗೆ ಉಚಿತವಾದ ಸ್ಥಾನ
ನೆನೆಯುತ್ತೆ ಈ ನನ್ನ ಜೀವ. ಜನಾರ್ದನ ನೆನೆಯುತ್ತೆ ಸ್ಮರಿಸುತ್ತೆ ಈ ನನ್ನ ಜೀವ. ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ. ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ. ನಿನಗಾಗಿ ಇಂದು ಓಡೋಡಿ ಬಂದೆ. ಪರಮಾತ್ಮ ನಿನಗಾಗಿ ಇಂದು ನಾವೋಡಿ ಬಂದೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ, ಈ ದೀನನ ಮೊರೆ ಕೇಳಿಸದೆ, ಕೇಳಿಸದೆ, ಕೇಳಿಸದೆ. ಸಾತ್ಯಕಿ, ಎಲ್ಲಿ ನನ್ನ ಪ್ರಾಣಸಕನು? ಎಲ್ಲಿ ನಿನ್ನ ಪ್ರಾಣ ಸಕಲ? ಏಕೆ, ಏನಾಯಿತು? ಅದನ್ನು ನಾನು ಹೇಳಲಾರೆ, ನೀನೇ ನೋಡು. ಓಹೋ, ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ನಿನ್ನ ಆಲಸ್ಯ ಪ್ರವೃತ್ತಿಯಿಂದ ದುರ್ಯೋಧನನು ಇಂದು ಶ್ರೀಕೃಷ್ಣ ಪರಮಾತ್ಮನ ಸಹಾಯ ಪಡೆಯುವನು. ಇದೆಂತಹ ವಿಡಂಬನೆ ಪಾರ್ಥ. ಇದು ವಿಡಂಬನೆಯಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೂ ಯಾತಕ್ಕೆ? ಕೌರವರು ನಮ್ಮ ಸಹೋದರರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ಅದು ನಮಗೆ ಸಂತೋಷದ ವಿಷಯವಲ್ಲವೇ ಸಾತ್ಯಕಿ? ಅರ್ಜುನ, ಯುಧಿಷ್ಠಿರನು ತನ್ನ 4 ಜನ ಸಹೋದರರೊಡನೆ ಪಾಂಚಾಲಿ ಸಂಗಡ ಚಿರದಿನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವೆವು. ಅರ್ಜುನ, ಅದೇನೇ ಇರಲಿ, ಶ್ರೀಕೃಷ್ಣ ಪರಮಾತ್ಮನ ಸಹಾಯವು ನಿನ್ನ ಮೇಲೆ ಇರಲಿ. ನಾನು ಪುನಃ ನೋಡುವೆನು. ಅರ್ಜುನ, ನನ್ನನ್ನು ನೋಡಿ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವಷ್ಟೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಿನಗಿಂತ ಮೊದಲೇ ನಾನು ದ್ವಾರಕೆಗೆ ಬಂದಿರುವೆನು. ಸುಯೋಧನ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಬಂದರೇನು, ಕೊನೆಯಲ್ಲಿ ಬಂದರೇನು, ಅವರವರ ಭಾವಾನುರೂಪಕ್ಕೆ ತಕ್ಕಂತೆ ಫಲವು ದೊರಕುವುದು. ಹಾಗೆಂದು ಸುಮ್ಮನೆ ಕುಳಿತುಕೊಂಡರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಂದರ್ಭದಲ್ಲಿ 4-6 ಕಡೆ ತಿರುಗಿದರಲ್ಲವೇ ನನ್ನಂತಹ ರಾಜರ ಸಹಕಾರ ದೊರಕುವುದು. ಸುಯೋಧನ, ನಾನು ದ್ವಾರಕೆಗೆ ಬಂದದ್ದು ಈ ಮಹಿಮಾ ಮೂರ್ತಿಯ ಪದದಡಿಯಲ್ಲಿ ಕೂತು 4-6 ಮಾತುಗಳನ್ನು ಕೇಳಿ ಹೋಗುವ ಇಚ್ಛೆಯಿಂದ. ನೀನು ಯಾವ ಇಚ್ಛೆಯಿಂದಾದರೂ ಬಾ, ಆದರೆ ಈ ಬಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದಿರುವನು. ಪಾರ್ಥ ನನ್ನ ಕೈಗೆ ಸಿಕ್ಕಿಬಿದ್ದಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ ಸುಯೋಧನ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ, ನೀನು ಮರೆಯಬೇಡ. ನಾನು ಮರೆತಿಲ್ಲ, ಮರೆಯುವುದೂ ಇಲ್ಲ. ರಾಜ ಮುಕುಟವನ್ನು ಧರಿಸಬೇಕೆಂಬ ತೊಚ್ಚ ಆಕಾಂಕ್ಷೆಯು ಇವನನ್ನು ಅಲ್ಲಿಂದ ಎಲ್ಲಿಯವರೆಗೂ ಕರೆತಂದಿರುವುದು. ಋತಾದಣಿದು ಬಂದ ಪಾರ್ಥ, ನಡೆಯಲಿ ನಿನ್ನ ಚತುರ್ಥೆಯ ಕೌಶಲ್ಯ. ಹೇ ಜನಾರ್ದನ, ಜಾಗರೀತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರವನ್ನು ಒಳಿಸಿ ಅಮೃತತ್ವವನ್ನು ಕೊಡು. ಹೇಳು ಚಕ್ರಪಾಣಿ, ಹೇಳು. 3 ಲೋಕದ ಮಂಗಳಕರವು ನಿನ್ನನ್ನೇ ಸೇರಿದೆ. ಶಬರಿಗ ಭಯವನಿತ್ತ ಪ್ರಭುವೇ ಹೇಳು. ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು.
ಶೀಘ್ರದಿಂದ ಜಾಗೃತನಾಗಿ ಎನ್ನ ಮೊರೆ ಕೇಳ ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಅಜಗಳ ನಜಗೀಡಾಗಿಸದೆ ಯೋಗ ನಿದ್ರೆಯಿಂದಾಗುತ್ತನಾಗೋ. ಜನಾರ್ದನ ಅಜಗಳ ನಜಗೀಡಾಗಿಸದೆ ಯೋಗ ನಿದ್ರೆಯಿಂದಾಗುತ್ತನಾಗೋ. ಓ ಸಿಂಧು ಶಯನ ಸುಂದರವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಜನಾರ್ದನ ಯುಗ ಯುಗದ ಪರ್ಯಂತವೂ ನೀ ನಗು ನಗುತ್ತಲೇ ಈ ಜಗವ ಬೆಳಗಿವೆ. ಜನಾರ್ದನ ಯುಗ ಯುಗದ ಪರ್ಯಂತವೂ ನೀ ನಗು ನಗುತ್ತಲೇ ಈ ಜಗವ ಬೆಳಗಿವೆ. ಭೃಗು ಮುನಿದರ್ಪದ ಅಕ್ಷಿಯಾಳಿಸಿ ಮೋಕ್ಷವ ನೀಡಿದ ತಂದೆ. ಭೃಗು ಮುನಿದರ್ಪದ ಅಕ್ಷಿಯಾಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಪರಮಾತ್ಮ ಪಾಂಡವರ ಆರಾಧ್ಯವರೆಣ್ಯ, ಬ್ರಹ್ಮಾಂಡಗಳು ನೀನ ಶರಣ್ಯ. ಪಾಂಡವರ ಆರಾಧ್ಯವರೆಣ್ಯ, ಬ್ರಹ್ಮಾಂಡಗಳು ನೀನ ಶರಣ್ಯ. ಒಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು, ಒಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು, ತ್ವರಿತದಿ ಬಂದು ಕಾಡ ನೀನಂದು ಇಂದು ಮೌನವೇ ಜನಾರ್ದನ. ತ್ವರಿತದಿ ಬಂದು ಕಾಡ ನೀನಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ, ಹೇಳು ಜನಾರ್ದನ. ಯಾರು? ಧನಂಜಯ. ಎಲ್ಲರೂ ಕುಶಲವೇ? ಬಂದು ಎಷ್ಟು ಹೊತ್ತಾಯಿತು? ಚೇಚೆ, ಈ ಚರಣದಡಿಯಲ್ಲೇಕೆ ಕುಳಿತುಕೊಂಡೆ ಪಾರ್ಥ? ಪರಮಾತ್ಮ,
ನಿನ್ನ ಪಾದ ಸನ್ನದಿಯು ನನಗೆ ಪವಿತ್ರವಾದ ಸ್ಥಳವಲ್ಲವೇ? ಪಾರ್ಥ, ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ವಾಸುದೇವ, ಯಾರು? ಚಂದ್ರಕುಲ ಚಕ್ರೇಶ್ವರ. ಭಾವ, ಬಂದು ಎಷ್ಟು ಹೊತ್ತಾಯಿತು ಭಾವ? ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಹುದಾಯ್ತಲ್ಲ ಭಾವ. ಸಾರ್ವಭೌಮನಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ. ಕೃಷ್ಣ, ಭಾವ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ನಿನ್ನಂತಹ ನಿದ್ರಾ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರಗೊಳ್ಳದ ನೀನು ನಿನ್ನ ಪ್ರಾಣ ಮಿತ್ರ ಅರ್ಜುನನು ಬಂದೊಡನೆ ಎದ್ದು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಬಲೆ ಬಲೆ ಕಪಟ ನಾಟಕ ಸೂತ್ರಧಾರಿ. ಹಾಗೇನಿಲ್ಲ ಭಾವ, ನೀನು ಬಂದದ್ದನ್ನು ನಾನು ಗಮನಿಸಲೇ ಇಲ್ಲ ಭಾವ. ಅದಿರಲಿ, ನೀವಿರುವರು ಏಕಕಾಲದಲ್ಲಿ ಇಲ್ಲಿಗೆ ಬಂದ ಕಾರಣವೇನು ಭಾವ? ಕಾರಣ ಬರ ಸಿಡಿಲು ಬಡದಂತ ಭೀಕರ ಬರದಿಂದ ಬಂದಿರುವುದು ಕುರು ಪಾಂಡವರ ಸಂಗ್ರಾಮ. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ಬಂದಿರುವೆನು. ಏನು? ಕುರುಪಾಂಡವರ ಸಂಗ್ರಾಮವೇ? ಅರ್ಜುನ ಮಿತ್ರ, ಹಾಗಾದರೆ ನೀನು ಸಹ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದ ಇಲ್ಲಿಗೆ ಬಂದಂತೆ ತೋರುತ್ತಿರುವುದು ಪಾರ್ಥ. ಹೌದು ಪರಮಾತ್ಮ. ನಾನು ಈ ಉಭಯ ಸಂಕಟದಲ್ಲಿ ಏನು ಮಾಡಲಿ? ಜನಾರ್ದನ, ಪಾರ್ಥ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತು. ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು. ವಾಸುದೇವ, ಭಾವ, ನೀನು ನಮ್ಮ ಇರುವರಿಗೂ ಸಮಾನ ಬಂಧು. ಯಾರು ನಿನ್ನ ಬಳಿಗೆ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ನಿನ್ನ ಬಳಿಗೆ ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಿದಂತಾಗುವುದು. ಭಾವ, ನೀನು ಮೊದಲು ಇಲ್ಲಿಗೆ ಬಂದೆ ಎಂಬ ವಿಚಾರದಲ್ಲಿ ನನಗೆ ಯಾವ ಸಂದೇಹವೂ ಇಲ್ಲ. ಮತ್ತಾವ ವಿಚಾರದಲ್ಲಿ? ಆಹಾ, ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ನನವೋ ಕಪಟಿ. ಹಾಗೆಂದು ದುಡುಕುವುದು ಬೇಡ ಭಾವ, ನಾನು ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಭಾವ, ಯುದ್ಧದ ವಿಚಾರವಾಗಿ ನನ್ನದೊಂದು ಸಲಹೆ ಇರುವುದು ಭಾವ. ಏನು ನಿನ್ನ ಸಲಹೆ? ರಾಜ್ಯ ಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಅಮಲೇರಿ. ಭಾವ, ಕೃಷ್ಣ, ರಾಜ್ಯ ಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಅಮಲೇರಿ ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರುಪಾಂಡವರಂದರಿತಯ್ಯ. ಬಾವಾ, ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿದು ನಾರಿ ಮುತ್ತೈದೆಯರು ಮಾಂಗಲ್ಯಗಳಂ ಕಿತ್ತೆಸೆದು ರಕ್ತದ ಮಡುವಿನ ಹುಡುಕಾಡ ತೊಡಗುವರು. ತಮ್ಮ ಪತಿಪುತ್ರರ ಶವಗಳ ರಕ್ತದ ಮಡುವಿನೋಳ್ ಹುಡುಕಾಡ ತೊಡಗುವರು. ತಮ್ಮ ಪತಿಪುತ್ರರ ಶವಗಳ. ಭಾವ, ಭಾವ, ಕೃಷ್ಣ, ಪಾರ್ಥ, ಜನಾರ್ದನ, ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿ ಈ ನೆಲವು. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಯಾರಲಿ ಸ್ಥಿರವಾಗುಳಿದಿರುವುದು ಗಮನಿಸಿ ದೊಡ್ಡ ಸಮಾಧಾನ ಕಾಗುವುದು. ಗಮನಿಸಿ ದೊಡ್ಡ ಸಮಾಧಾನ ಕಾಗುವುದು. ಧರಣಿ ನಾರಿಯ ಅನುವರಿಸಿಹಳು. ಇಲ್ಲ ಭಾವ, ಧರಣಿ ನಾರಿಯ ಅನುವರಿಸಿಹಳು. ಯಾರೊಡನೆ ಸಮಾಗಮ ಬಯಸಿಹಳು. ಯಾರೊಡನೆ ಸಮಾಗಮ ಬಯಸಿಹಳು ಎಂಬ ವಿಚಾರವ ಅನುಸರಿಸಿಹಳು.
ಯಾರಿಗಿರುವುದು ಆದಾಯ ಬಾಬಾ ಕುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿರುವುದು ಆದಾಯ ಅನುಜರಿ ಗಂಗಾಯ ಗೈವುದು ನ್ಯಾಯವೇ ಬಾಬಾ ಬಾಬಾ ಅನುಜರಿ ಗಂಗಾಯ ಗೈವುದು ನ್ಯಾಯವೇ ಸಹಜಾತರಿಗೆ ಸಮಭಾಗ ನೀಡಿ ಹೌದು ಬಾಬಾ ಬಾಬಾ ಸಹಜಾತರಿಗೆ ಸಮಭಾಗ ನೀಡಿ ಮುಂದಿನ ಸಂತತಿಗಾದರ್ಶನಾಗು ಮುಂದಿನ ಸಂತತಿಗಾದರ್ಶನಾಗು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಯಾರಲ್ಲಿ ಸ್ಥಿರವಾಗುಳಿದಿರುವುದು ಗಮನಿಸಿದೊಡೆ ಸಮಾಧಾನ ಕಾಣುವುದು ಗಮನಿಸಿದೊಡೆ ಸಮಾಧಾನ ಕಾಣುವುದು ಧರಣಿ ನಾರಿಯ ಅನುವರಿಸಿಗಳು ಬಾಬಾ ಧರಣಿ ನಾರಿಯ ಅನುವರಿಸಿಗಳು ಯಾರೊಡನೆ ಸಮಾಗಮ ಬಯಸಿಗಳು ಯಾರೊಡನೆ ಸಮಾಗಮ ಬಯಸಿಗಳು ಎಂಬ ವಿಚಾರವ ಅನುಸರಿಸು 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 ಬಾವಾ ಧರಣಿ ನಾರಿಯು ಯಾರನ್ನು ಅನುವರಿಸಿಹಳು ಯಾರೊಡನೆ ಸಮಾಗಮ ಬಯಸಿಹಳು ಹಾಗಾಗಿ ಅಣ್ಣ ತಮ್ಮಂದಿರಾದ ನೀವು ಕೇವಲ ರಾಜ್ಯದ ಮೇಲಿನ ಆಸೆಗೋಸ್ಕರ ಒಡೆದಾಡಿಕೊಂಡು ಸಾಯುವುದು ಬೇಡ ಭಾವ ನೀವು ಕೌರವರು ಪಾಂಡವರು ನೀವು ಸಹೋದರಲ್ಲವೇ ನೀವೀರ್ವರು ಅನ್ಯೋನ್ಯ ಮೈತ್ರಿಯಿಂದ ಬಾಳುವುದು ಶ್ರೇಯಸ್ಕರವಲ್ಲವೇ ಭಾವ ಭಾವ ನಿನ್ನ ಹಿತವಚನವನ್ನು ಕೇಳಲು ನಾನು ಅಲ್ಲಿಂದ ಇಲ್ಲಿಗೆ ಬಂದವನಲ್ಲ. ಸತ್ತರೆ ಸಾನ್ನಿಧ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಈಗ ನೀನು ನನಗೆ ಸಹಾಯ ಮಾಡುವೆಯೋ ಅಥವಾ ಭಾವ ಮುಂದೆ ಒದಗುವ ಅನರ್ಥಗಳನ್ನೆಲ್ಲ ಎದುರಿಸಲು ನೀನೇ ಸಿದ್ಧನಿರುವಾಗ ನನ್ನ ಮಾತುಗಳು ನಿನಗೆ ರುಚಿಸುವುದಿಲ್ಲ ಭಾವ. ಅದಿರಲಿ, ನಾನು ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಆದರೆ ಪಾರ್ಥನು ನಿನಗಿಂತ ಚಿಕ್ಕವನು. ತನಗೆ ಬೇಕಾದದ್ದನ್ನು ಕೇಳಿ ಪಡೆಯುವ ಅಧಿಕಾರ ಈತನಿಗಿರುವುದು. ಆಹಾ, ಈಗ ಕೇಳಿರಿ. ಅಪ್ರತಿಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮನ ಸಹಿತ ಯಾದವ 11 ಅಕ್ಷೋಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನೇ ಬೇರೊಂದು ಕಡೆ. ಆ ಪಾರ್ಥ, ಈ ಎರಡರಲ್ಲಿ ನಿನಗೆ ಯಾವುದು ಬೇಕು? ಯದುಕುಲ ಚೂಡಾಮಣಿ, ನೀನು ನಿರಸ್ತನಾದರೂ ನಾನು ನಿನ್ನನ್ನೇ ಅಪೇಕ್ಷೆ. ತಥಾಸ್ತು ಪಾರ್ಥ. ಯುದ್ಧ ವಿಮುಖನು ನಿರಸ್ತ್ರನೂ ಆದ ಈ ಕೃಷ್ಣನನ್ನು ಕಟ್ಟಿಕೊಂಡು ನನಗಾಗಬೇಕಾದ ಪ್ರಯೋಜನವಾದರೂ ಏನು? ಕೃಷ್ಣ ಬಾವಾ, ನನಗೆ ನಿನ್ನ ಅಕ್ಷೋಹಿಣಿ ಸೈನ್ಯವೇ ಸಾಕು. ಭಲೇ ಭಾವ, ಭಲೇ. ನಿನ್ನ ಸಾಮರ್ಥ್ಯಕ್ಕೆ ತಕ್ಕದ್ದನ್ನೇ ಆರಿಸಿಕೊಂಡಿರುವೆ. ಎಷ್ಟೇ ಆಗಲಿ ಚಂದ್ರಕುಲ ಚಕ್ರೇಶ್ವರನಲ್ಲವೇ? ಅಲ್ಲೇವೇ ಭಾವ. ಈಗ ಆ ಮಾತುಗಳೇಕೆ? ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಕೃಷ್ಣ ಭಾವ, ಬಳಿರೇ ಏನಿದು ಕಣ್ಸನ್ನಯ ಕಪಟ ಮೋಸ. ಕೃಷ್ಣ ಭಾವ, ಬಳಿರೇ ಏನಿದು ಕಣ್ಸನ್ನಯ ಕಪಟ ಮೋಸ. ಭರತ ಖಂಡ ಸ್ವತಂತ್ರ ಪ್ರಣಯ ಸಮರ. ಶತ್ರುದ ಪ್ರಚಂಡ ರಕ್ತಕೋಡಿ ಹಾರಿಸೆ. ಋತು ತಾಂಡವ ಪ್ರಳಯ ಸಿಂಹನಾದ. ಧರಣಿ ಸಾಹಸ ಚತುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ. ರಣದ ಆಯುಧವಂ ಧರಿಸದಿರ. ಆಯುಧವಂ ಧರಿಸದಿರೆ. ಏಡಿ ಪಾಂಡವರ ಅದಂತು ಪಾಲಿಪೆಯೋ.
ಭಗವಂತ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ ಬಾವಾ ಭಕ್ತರನ್ನು ಹೆಚ್ಚಿಸುವ ಈ ನಿನ್ನ ಕಣ್ಸನೆಯ ಕಪಟ ಮೋಸವನ್ನು ನಾನೇನು ಅರಿಯದವನೆಂದುಕೊಂಡೆಯ? ಪಾಂಡವರೆಂದರೆ ನಿನಗದಷ್ಟು ಮಮಕಾರ, ಅದರಲ್ಲಿಯೂ ಈ ನಿನ್ನ ಪ್ರಾಣ ಮಿತ್ರ ಅರ್ಜುನನೆಂದರೆ ಬಲು ಮಮತೆ. ಆದರೂ ಬಾಧಕವಿಲ್ಲ ಕೃಷ್ಣ. ಮುಂಬರುವ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ಯಾರ ಪಕ್ಷವಾಗಿಯೂ ಆಯುಧಗಳನ್ನು ಹಿಡಿದು ಯುದ್ಧ ಮಾಡುವುದല്ലെಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟರಾದರೆ ಎಚ್ಚರ. ಬಾವಾ, ಆಡಿದ ಮಾತನ್ನು ಮಾಡಿದ ಪ್ರತಿಜ್ಞೆಯನ್ನು ಎಂದಾದರೂ ಮರೆಯುವುದುಂಟೇ ಬಾವಾ? ಅದರಲ್ಲಿಯೂ ನಿನ್ನ ವಿಚಾರದಲ್ಲಿ ನಾನು ಸದಾ ಎಚ್ಚರಿಕೆಯಿಂದಲೇ ಇರುವೆನು. ಈಗ ಇರಲೇಬೇಕು. ಈಗ ಆ ಮಾತುಗಳೇಕೆ? ನಡೆ ಭಾವ, ಮುಂದೆ ತಾನೇ ತಿಳಿಯುವುದು. ಕೃಷ್ಣ, ನಡೆ ಭಾವ. ಒಳಸಂಚು ಫಲಿಸದೆಂದು ಹಿಗ್ಗಬೇಡ, ಮುಂದೆ ಸಂಧಿಸೋಣ. ಎಲ್ಲಿ ಭಾವ? ಭೀಕರ ಸಮರಾಂಗಣದಲ್ಲಿ. ಓಹೋ, ಅದು ಮುಂದೆ ತಾನೇ ತಿಳಿಯುವುದು. ನಡೆ ಭಾವ.